ಫುಲ್ ಬ್ಯಾಕ್ ಸಪೋರ್ಟು ನನ್ನ ವೈಫ್ದೆ ಸರ್. ಸೊ ನನ್ನ ವೈಫು ಬ್ಯಾಕ್ ಸಪೋರ್ಟ್ ಇಲ್ಲ ಅಂದರೆ ಇಲ್ಲೇನೂ ಆಗ್ತಾ ಇರಲಿಲ್ಲ. ಸ್ಪ್ರೌಟ್ಸು ಒಂದು ಡ್ರಾಪ್ ಆಯಿಲಿಲ್ಲ. ಸ್ಪ್ರೌಟ್ಸಲ್ಲಿ ಸುಮಾರು ಕಾಳುಗಳಿದೆ. ಸೊ ಹಾಗಾಗಿ ನ್ಯೂಟ್ರಿಷಿಯನ್ಸ್ ಫುಡ್ ಅದು. Myself Anup, I've been eating this corn pasta from past 1 month, and this is a different concept and I like this taste. I've never even imagined that someone would make like this pasta. ಸ್ಪ್ರೌಟ್ಸ್ ಹಾಫ್ 20 ಫುಲ್ 40, ಪಾಸ್ತಾ ಹಾಫ್ 30 ಫುಲ್ 50. ಸೊ ಕಾರ್ನ್ ಬೇಕಾದರೆ 20, 30, 40 ಕೊಡ್ತೀನಿ. ಸ್ಪ್ರೌಟ್ ಸಿಗುತ್ತೆ, ಪಾಸ್ತಾ ಸಿಗುತ್ತೆ, ಕಾರ್ನ್ ಸಿಗುತ್ತೆ. ಪಾಸ್ತಾದಲ್ಲಿ ರೆಡ್ ಇದೆ, ವೈಟ್ ಇದೆ, ಮಿಂಟ್ ಇದೆ. ಮಿಂಟ್ ಈಗ ಸ್ವಲ್ಪ ದಿನ ಇಂಟ್ರೊಡ್ಯೂಸ್ ಮಾಡಿದ್ದೀನಿ. ಇವರು ಅಂದರೆ ನಂದಿನಿ ಬೆಣ್ಣೆನೇ ಯೂಸ್ ಮಾಡ್ತಾರೆ. ಡಯಟ್ ಅಂತ ಮಾಡ್ತಾರಲ್ಲ, ಅವ್ರಿಗೆ ಒಳ್ಳೆ ಫುಡ್ ಇದೆ. ಸರ್, ನನ್ನ ಹೆಸರು ದಿನೇಶ್ ಅಂತೇಳಿ. 8 ವರ್ಷ ಆಯಿತು. ಎಲ್ಲರೂ ಫೇಮಸ್ ದಿನೇಶ್ ಶಾಪ್ ಅಂತ ಫೇಮಸ್ ಆಗಿದೆ. ಸೊ ತೊಂದರೆ ಇಲ್ಲ. ಆ್ಯಕ್ಚುಲಿ ಇದು ನನ್ನ ವೈಫಿಗೆ ಗೊತ್ತಿತ್ತು ಕಾನ್ಸೆಪ್ಟು. ಅದು ಹೇಳ್ತಾರಲ್ಲ ಎಲ್ಲೋ ಕ್ಲಿಕ್ ಆಗುತ್ತೆ ಅಂತೇಳಿ. ಸೊ ಹಾಗಾಗಿ ಇದು ಕ್ಲಿಕ್ ಆಯಿತು. ಸೊ ಈ ಕಾನ್ಸೆಪ್ಟ್ ಎಲ್ಲ ನನ್ನ ವೈಫ್ದೆ. ಸೊ ನಂದು ನ್ಯೂಸ್ ಪೇಪರ್ ಡಿಸ್ಟ್ರಿಬ್ಯೂಷನ್ ಇತ್ತು. ಸೊ ಅದು ಮಾರ್ನಿಂಗು ಎದ್ದು ಆಗ್ತಿರಲಿಲ್ಲ. ಸೊ ನನಗೆ ಮೇಜರ್ ಸರ್ಜರಿ ಆಯಿತು. ಸೊ ಹಾಗಾಗಿ ಅದು ಆಗಲಿಲ್ಲ. ಅದಕ್ಕಾಗಿ ಈ ಕಾನ್ಸೆಪ್ಟು ಅವ್ಳು ಕೊಟ್ಟಿದ್ದಕ್ಕೆ ಅದು ಡೆವಲಪ್ ಆಯಿತು. ನನ್ನ ಪ್ರಕಾರ 2014 ಅನ್ಕೊತೀನಿ. ವೈಟ್ ಅವ್ರಿಗೆ ನಮಗೆ Myself Anup, I've been eating this corn pasta from past 1 month, and this is a different concept and I like this taste. He prepares really well and you can see the crowd. Many people like. He serves the whole day non-stop and he sells many plates a day. And you all must also try and always have this bite. Mine is white sauce and this red sauce, both he prepares very good. Healthy sprouts, actually I haven't tried. I have always tried this one only. I have never even imagined that someone would make like this pasta. This was like a new concept for me and I'm eating from past 1 month. Yeah, like
ಕೊಟ್ಟೆ ಸರ್ ಇಲ್ಲ ವೈಟಾ ಸುರೇಶ್ ಅಂತ ನನ್ನ ಹೆಸರು. ಇಲ್ಲಿ ಪಾಸ್ತಾ, ವೈಟ್ ಪಾಸ್ತಾ, ರೆಡ್ ಪಾಸ್ತಾ, ಮಿಕ್ಸಿಂಗ್, ಹೆಲ್ತಿ ಮಿಕ್ಸಿಂಗ್ ಕಾಳು, ಆಟು ಕಾಳು, ಕಾರ್ನ್ ಕೊಡ್ತಾರೆ ತುಂಬ. ಬಟ್ ಪ್ಯೂರ್ ಅಂದರೆ ನಂದಿನಿ ಬೆಣ್ಣೆನೇ ಯೂಸ್ ಮಾಡ್ತಾರೆ. ಚೆನ್ನಾಗಿರುತ್ತೆ. ತುಂಬ ವರ್ಷದಿಂದ ಬರ್ತಾಯಿದ್ದೀವಿ ಇಲ್ಲಿ. ಸಪ್ಲೈ ಚೆನ್ನಾಗಿದೆ. ಚೆನ್ನಾಗಿ ತುಂಬ ಚೆನ್ನಾಗಿ ಸಿಗುತ್ತೆ ಐಟಮ್ಮು. ತುಂಬ ಹೆಲ್ತಿ ಫುಡ್ ಆಗಿರುತ್ತೆ. ಬೆಳಿಗ್ಗೆ 11 ಗಂಟೆಗೆ ಓಪನ್ ಆಗುತ್ತೆ, 6-6:30 ಗಂಟೆ ಇರುತ್ತೆ. ಬಟ್ ನಿಮಗೆ ಲಂಚ್ ಟೈಮ್ಗೆ ಸೂಪರ್ ಆಗಿರೋ ಫುಡ್ ಸಿಗುತ್ತೆ. ಬಟ್ ಆಮೇಲೆ ಇನ್ನೊಂದು ಏನಂದರೆ ಡಯಟ್ ಅಂತ ಮಾಡ್ತಾರಲ್ಲ ಅವ್ರಿಗೆ ಒಳ್ಳೆ ಫುಡ್ ಇದು. ಸರ್ ನಿಮಗೆ ಸ್ನ್ಯಾಕ್ಸ್ಗಳಕ್ಕಿಂತ ಇದು ಬಂದರೆ ತುಂಬ ಹೆಲ್ತಿ ಇರುತ್ತೆ. ಅದರಲ್ಲಾದರೆ MSDಲಿ ಬೇರೆ ಬೇರೆ ಕಂಪ್ನಿಯಲ್ಲಿ ಬೇರೆ ಬೇರೆ ಮಿಕ್ಸಿಂಗ್ ಪೌಡ್ರ್ ಹಾಕ್ತಾರೆ. ಬಟ್ ಇವ್ರ ಹತ್ರ ಎಲ್ಲ ಪ್ಯೂರಿಟಿ ಇರುತ್ತೆ. ನಿಮ್ಮ ಮೆಣಸು ಪೆಪ್ಪರ್ ಪೌಡ್ರೆಲ್ಲ ಇವರೇ ಮಿಕ್ಸಲ್ಲಿ ಇದು ಮಾಡ್ತಾರೆ. ಚಾಟ್ಸ್ಗಿಂತ ಇದು ತುಂಬಾ ಹೆಲ್ತಿ ಇರುತ್ತೆ. ಚಾಟ್ಸ್ ಆದರೆ ಅದು ಇದು ವಿಷಯ ಆಗುತ್ತೆ, ಗ್ಯಾಸ್ಟ್ರಿಕ್ ಎಷ್ಟೇ ಆಗುತ್ತೆ. ಇದು ಗಟ್ ನಿಮ್ಗೆ ಗ್ಯಾಸ್ಟ್ರಿಕ್ ಏನೂ ಬರಲ್ಲ ಅಂತ ಪ್ರಾಬ್ಲಮ್ ಏನಿರಲ್ಲ. ಸರ್ ಇಡ್ಡ ಕಾಳು ಕೊಡ ಮೇಡಮ್. ಆ ಪಾರ್ಸಲ್ ಅಲ್ಲ ಸರ್ ನಿಮಗೆ ಕಾಳಲ್ಲ ನಿಮಗೆ ಆಫ್ ಅಲ್ಲ. ಸ್ಪ್ರೌಟ್ಸು ಒಂದು ಡ್ರಾಪ್ ಆಯಿಲ್ ಇಲ್ಲ. ಸ್ಪ್ರೌಟ್ಸಲ್ಲಿ ಸುಮಾರು ಕಾಳುಗಳಿದೆ, ಹಾಗಾಗಿ ನ್ಯೂಟ್ರಿಷಿಯನ್ಸ್ ಫುಡ್ ಅದು ಸರ್ವ್ ಮಾಡ್ತಾಯಿದ್ದೀವಿ. ಸ್ಪ್ರೌಟ್ ಸಿಗುತ್ತೆ, ಪಾಸ್ತಾ ಸಿಗುತ್ತೆ, ಕಾರ್ನ್ ಸಿಗುತ್ತೆ. ಪಾಸ್ತಾದಲ್ಲಿ ರೆಡ್ ಇದೆ, ವೈಟ್ ಇದೆ, ಮಿಂಟ್ ಇದೆ. ಮಿಂಟ್ ಈಗ ಸ್ವಲ್ಪ ದಿನ ಇಂಟ್ರೊಡ್ಯೂಸ್ ಮಾಡಿದ್ದೀನಿ, ಸೊ ಮಿಂಟ್ ಇದೆ. ಎಲ್ಲ ಮೂವಿಂಗ್ ಇದೆ ಸರ್. ಸ್ಪ್ರೌಟ್ಸ್ ಈ 4 ಐಟಮು ಮೂವಿಂಗ್ ಇದೆ, ಚೆನ್ನಾಗಿದೆ ಸರ್. ಸರ್ ಸ್ಪ್ರೌಟ್ಸ್ ಹಾಫ್ 20, ಫುಲ್ 40. ಪಾಸ್ತಾ ಹಾಫ್ 30, ಫುಲ್ 50. ಸೊ ಕಾರ್ನ್ ಬೇಕಾದರೆ 20, 30, 40 ಕೊಡ್ತೀನಿ, ತೊಂದರೆ ಇಲ್ಲ. ಸೊ ನ್ಯೂಸ್ ಪೇಪರ್ ಡಿಸ್ಟ್ರಿಬ್ಯೂಷನ್ನು ಕೂಡ ಚೆನ್ನಾಗಿತ್ತು. ಸೊ ಬಟ್ಟು ಇದು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಸೊ ಎರಡು ಓಕೆ. ಇದು ಜಲಸ್ಕೊಂಬೋಗ ಕಾಳು ಎಷ್ಟು 3 ಹಾಫ್ ಕೊಡಲ ಫುಲ್ ಕೊಡಲ್ಲ ಸರ್? ಕಾಳು ಗೇಟ್ ನಂಬರ್ 6 ಇದು. ಎಲ್ಲದರಲ್ಲೂ ಗೇಟ್ ನಂಬರ್ 7 ಅಂತ ಹಾಕಿದ್ದಾರೆ. ಸೊ ಗೇಟ್ ನಂಬರ್ 6. ಸೊ ಗೇಟ್ ನಂಬರ್ 5 ಆಪೋಸಿಟ್ ಇದೆ. ಗೇಟ್ ನಂಬರ್ 6 ಹೈಕೋರ್ಟ್ ಕಾರ್ ಪಾರ್ಕಿಂಗ್. ಗೇಟ್ ನಂಬರ್ 6. ಟೈಮಿಂಗ್ಸು 11 to 6:30. ಸೊ ಸೆಕೆಂಡ್ ಸಾಟರ್ಡೇ ಸಂಡೇ ಇರೋಲ್ಲ. ಸೊ ಗೌರ್ಮೆಂಟ್ ಹಾಲಿಡೇಸ್ ರಜಾ. ಫುಲ್ ಬ್ಯಾಕ್ ಸಪೋರ್ಟು ನನ್ನ ವೈಫ್ದೆ ಸರ್. ಸೊ ನನ್ನ ವೈಫು ಬ್ಯಾಕ್ ಸಪೋರ್ಟ್ ಇಲ್ಲ ಅಂದರೆ ಇಲ್ಲೇನೂ ಆಗ್ತಾ ಇರಲಿಲ್ಲ. ಓಕೆ, ಥ್ಯಾಂಕ್ ಯು. ಏನು ಕೊಡಿ ಸರ್? ತೊಗೊಂಡ್ರಾ? ರೆಡ್ ಆಫ್ ಕೊಡು. ಎಲ್ಲಿದೆ ಬಿಡು ಸರ್? ಆಫ್ ಅಲ್ಲ.